ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಸಂಘ ಬೆಂಗಳೂರು ಶಿವಾನಂದ್ ಎಂ ಗುಡ್ಡೋಡ್ಗಿ ಅವರನ್ನ ರಾಜ್ಯ ಖಜಾಂಚಿಯನ್ನಾಗಿ ಮಾಡಿ ರಾಜ್ಯದ ಅಧ್ಯಕ್ಷರಾಗಿರುವ ಡಿಸಿ ಗೋಪಿನಾಥ್ ಅವರು ಆದೇಶವನ್ನ ಮಾಡಿದ್ದಾರೆ. ಇದರ ಜೊತೆಗೆ ಜಿಲ್ಲಾ ಅಧ್ಯಕ್ಷರಾಗಿ ಇವರು ಇವರಿಗೆ ಮುಂದುವರೆಸಿದ್ದಾರೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಸೈನ್ಯದ ವತಿಯಿಂದ ಇಂದು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ರಾಯಚೂರು ಜಿಲ್ಲಾ ಕೋಡ್ ಆವರಣದಲ್ಲಿ ವಿಶ್ವಕಂಡ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಜಾತಿ ದ್ವೇಷ ಭಾವನೆಯಿಂದ ಬುದ್ಧಿಪೂರ್ವಕವಾಗಿ ಅವಮಾನ ಮಾಡಿದ ಮಲ್ಲಿಕಾರ್ಜುನಗೌಡ ಎನ್ನುವ ನ್ಯಾಯಾಧೀಶರ ವಿರುದ್ಧ ರಾಷ್ಟ್ರದ್ರೋಹ ಮತ್ತು ನಾಡದ್ರೋಹ ಪ್ರಕರಣವನ್ನು ದಾಖಲಿಸಿ ಸೇವೆಯಿಂದ ವಜಾಗೊಳಿಸಿ ಅವರನ್ನು ದೇಶದಿಂದ ಗಡಿಪಾರು ಮಾಡುವ ಕುರಿತಂತೆ ಅವರ ಭಾವಚಿತ್ರಕ್ಕೆ ಬೆಂಕಿಯನ್ನು ಹಚ್ಚುವ ಮೂಲಕ ಉಗ್ರವಾಗಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಪ್ರತಿಭಟನೆಯನ್ನು ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಅವರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಮ್ಮ ಸಂಘಟನೆಯಿಂದ ನಾವು ಹೋರಾಟ ನಿಲ್ಲಿಸುವುದಿಲ್ಲ. ಅವ್ರನ್ನ ಸರ್ಕಾರ ವಜಾಗೊಳಿಸಬೇಕು, ಗಡಿಪಾರು ಮಾಡಬೇಕು. ಆವಾಗ ನಮ್ಮ ಸಂಘಟನೆಯಿಂದ ಉಗ್ರ ಹೋರಾಟ ಮಾಡೋದನ್ನು ನಾವು ನಿಲ್ಲಿಸ್ತೀವಿ. ಅಲ್ಲಿವರೆಗೆ ಖಂಡಿತ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಸೈನ್ಯ ವತಿಯಿಂದ ಹಾಗೂ ಎಲ್ಲ ಹಿಂದುಳು ವರ್ಗ ಅಲ್ಪಸಂಖ್ಯಾತರು ಮೇಲ್ವರ್ಗದವರು ಎಲ್ಲ ನಮ್ಮ ಸಮಾಜದವರು ಇಡೀ ಭಾರತದ ವತಿಯಿಂದ ಇಡೀ ಇದು ಒಂದು ವಿಶ್ವಕ್ಕೆ ದೊಡ್ಡ ಹುನ್ನಾರ ಆಗಿದೆ. ಈ ಥರ ಇನ್ನೇಮಿದು ಆಗಬಾರ್ದು. ಅದಕ್ಕೆ ತಮ್ಮ ಎಲ್ಲ ಪತ್ರಿಕೆ ಮಾಧ್ಯಮದವ್ರಿಗೆ ಟಿ ವಿ ಚಾನಲ್ದವ್ರಿಗೆ ಎಲ್ಲ ನಾನು ಅದಕ್ಕೆ ಖಂಡಿಸ್ತೇನೆ. ನಿಮ್ಮ ಹೆಸರು ಹೇಳಿ. ನನ್ನ ಹೆಸರು ಮರ್ಯಪ್ಪ ಹೆಬ್ಬಾಳ, ರಾಜ್ಯ ಸಂಘಟನಾ ಸಂಚಾಲಕರು ಮತ್ತು ಜಿಲ್ಲಾ ಸಂಚಾಲಕರು ವಿಜಯಪುರ. ನಿಂಬೆನಾಡಿನಲ್ಲಿ ಪೊಲೀಸ್ ರೂಟ್ ಮಾರ್ಚ್, ಇಂಡಿ ಪಟ್ಟಣದ ಪೊಲೀಸ್ ರೂಟ್ ಮಾರ್ಚ್ ನೋಡುಗರಿಗೆ ಆಕರ್ಷಕವಾಗಿ ಗಮನ ಸೆಳೆಯಿತು. ನಗರದ ಠಾಣಾ ವ್ಯಾಪ್ತಿಯಿಂದ ಪ್ರಾರಂಭವಾದ ರೂಟ್ ಮಾರ್ಚ್ ಬಸವೇಶ್ವರ ವೃತ್ತದ ಮೂಲಕ ಸಿಂದಗಿ ರಸ್ತೆಯ ಸ್ವಾಮಿ ವಿವೇಕಾನಂದ ವೃತ್ತಕ್ಕೆ ವಾಪಸ್ಸಾಗಿ ಬಸವೇಶ್ವರ ವೃತ್ತ, ತದನಂತರ ಟಿಪ್ಪು ಸುಲ್ತಾನ್ ವೃತ್ತ, ಬಾಬು ಜಗಜ್ಜೀವನ್ ರಾಮ್ ವೃತ್ತ, ಅಂಬೇಡ್ಕರ್ ವೃತ್ತದ ಮೂಲಕ ನಗರ ಪೊಲೀಸ್ ಠಾಣೆಗೆ ತಲುಪಿತು. ಪೊಲೀಸ್ ರೂಟ್ ಮಾರ್ಚ್ನಲ್ಲಿ ನಗರ ಗ್ರಾಮೀಣ ಮತ್ತು ಕೆಎಸ್ಆರ್ಪಿ ಪೊಲೀಸ್ ಸಿಬ್ಬಂದಿಗಳು ಭಾಗವಹಿಸಿದ್ರು ಅಂತ ಡಿವೈಎಸ್ಪಿ ಶ್ರೀಧರ್ ದೊಡ್ಡಿ ಅವರು ತಿಳಿಸಿದರು. ಈ ರೂಟ್ ಮಾರ್ಚ್ನ ಉದ್ದೇಶ ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಸಾಧ್ಯವಾಗುತ್ತದೆ ಎಂದರು. ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಧರ್ ದೊಡ್ಡಿ, ಡಿವೈಎಸ್ಪಿ ಇಂಡಿ. ಈ ದಿನ ಒಂದು ಇಂಡಿ ಪಟ್ಟಣದಲ್ಲಿ ಶಾಂತಿ ಕಾಪಾಡೋದಕ್ಕಾಗಿ ಮತ್ತು ಎಲ್ಲ ಜನತೆ ಪೊಲೀಸರಿಗೆ ಕಾನೂನು ಸುವ್ಯವಸ್ಥೆಯಲ್ಲಿ ಸಹಕಾರ ನೀಡೋ ಸಲುವಾಗಿ ಒಂದು ರೂಟ್ ಮಾರ್ಚ್ನ ನಾವು ಇದನ್ನು ಆಯೋಜನೆ ಮಾಡಿದ್ವಿ, ಜಾಥಾನ ಆಯೋಜನೆ ಮಾಡಿದ್ವಿ. ಈ ಒಂದು ಜಾಥಾದಲ್ಲಿ ನಮ್ಮ ಒಂದು ಇಂಡಿಯ ಟೌನ್ ಪೊಲೀಸ್ ಸ್ಟೇಷನ್ ಸಿಬ್ಬಂದಿ, ರೂರಲ್ ಪೊಲೀಸ್ ಸ್ಟೇಷನ್ ಸಿಬ್ಬಂದಿ, ನಮಗೆ ಬಿಜಾಪುರದಿಂದ ಬಂದಿರೋ KSRPR ಸಿಬ್ಬಂದಿ ಮತ್ತು DR ಸಿಬ್ಬಂದಿ ಸುಮಾರು ಒಂದು 60-70 ಜನನ ಸೇರಿಸಿಬಿಟ್ಟು ಒಂದು ಲೈನ್ ಮಾಡಿಬಿಟ್ಟು ಒಂದು ಕ್ರಮವಾಗಿ ಇದನ್ನು ನಾವು ಮಾಡಿದ್ವಿ. ಇದನ್ನು ಬೆಳಗ್ಗೆ ಒಂದು 11:30 ಸುಮಾರು ಇಂಡಿ ಪೊಲೀಸ್ ಸ್ಟೇಷನ್ನಲ್ಲಿ ಇದನ್ನು ಪ್ರಾರಂಭ ಮಾಡಿ ಬಸವ ಸರ್ಕಲ್ ಮತ್ತು ವಿವೇಕಾನಂದ ಸರ್ಕಲ್, ಅಲ್ಲಿಂದ ಮತ್ತೆ ವಾಪಸ್ ಬಸವ ಸರ್ಕಲ್, ಟಿಪ್ಪು ಸರ್ಕಲ್, ಅದಾದ ನಂತರ ಜಗಜೀವನ್ ರಾಮ ಸರ್ಕಲ್, ನಂತರ ಅಂಬೇಡ್ಕರ್ ಸರ್ಕಲ್ಗೆ ಹೋಗಿ ವಾಪಸ್ಸು ನಾವು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೆವು. ಅಂದರೆ ಈ ಭಾಗದ ಜನತೆಗೆ ನಮ್ಮ ಒಂದು ಸಂದೇಶ ಏನು, ನಮ್ಮ ಒಂದು ಸೂಚನೆ ಏನು, ನಮ್ಮ ಒಂದು ತಿಳುವಳಿಕೆ ಏನಂದರೆ ಈ ಒಂದು ಕಾನೂನು ಸುವ್ಯವಸ್ಥೆಯಲ್ಲಿ ಎಲ್ಲ ರೀತಿಯಲ್ಲಿ ಸರ್ಕಾರದ ಒಂದು ನಮ್ಮ ಮೇಲಧಿಕಾರಿಗಳು SP ಅವರು ಏನು ಹೇಳ್ಯಾರೆ ಅದರ ಪ್ರಕಾರ ಇದನ್ನು ಮಾಡಿದ್ವಿ. ಇದರ ಮುಖ್ಯ ಉದ್ದೇಶ ಕಾನೂನು ಸುವ್ಯವಸ್ಥೆ ಕಾಪಾಡೋದು. ನಗರದ ಜನತೆ ಯಾರೇ ಇರ್ಬೋದು, ಏನೇ ಸಮಸ್ಯೆ ಇದ್ದರೆ ಕಾನೂನು ಸುವ್ಯವಸ್ಥೆಗೆ ನಮಗೆ ಫೋನ್ ಮಾಡ್ಬೋದು. ಎಲ್ಲಿ ಏನೇ ಭಾಗದ ಜನತೆಗೆ ಏನಾದರೂ ತೊಂದರೆಗಳಿದ್ದರೆ ಕೂಡಲೇ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಈಗಾಗಲೇ ನಾವು ಹೇಳಿದ್ದೀವಿ, ಯಾವುದೇ ಜನ ಎಲ್ಲೇ ತೊಂದರೆ ಇದ್ದರೂ ಕೂಡ 112 ಬಳಸಿ ಅಂತಂದು. ಈ ಇಂಡಿ ಭಾಗದ ಜನತೆ ಹೆಚ್ಚು ಹೆಚ್ಚು 112 ಸಕ್ರಿಯರಾಗಬೇಕು, ಪಾಲ್ಗೊಳ್ಬೇಕು, ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಮಾಡಬೇಕು. ಮತ್ತು ಅಂತಿಮವಾಗಿ ಒಂದೇ ನಮ್ಮದು ಮನವಿ ಇದೆ, ಪೊಲೀಸ್ ಮನವಿ, ಇಂಡಿ ಒಂದು ಪೊಲೀಸ್ ಉಪವಿಭಾಗದಿಂದ ಈಗೇನು ನಾವು ಮಾಡಾಕತ್ತಿದ್ವಿ ಮಾಡ್ತಾಯಿದ್ದೀವಿ ಈ ಒಂದು ಕೆಲಸಕ್ಕೆ ಇಂಡಿ ತಾಲೂಕಿನ ಪ್ರತಿಯೊಬ್ಬ ಪ್ರಜೆ, ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ನಮಗೆ ಸಹಕಾರ ಮಾಡಬೇಕು ಅನ್ನೋದೇ ನಮ್ಮದು ಮನವಿ. ದಯವಿಟ್ಟು ಎಲ್ಲರೂ ಸಹಕರಿಸಿ. ಥ್ಯಾಂಕ್ ಯು.
ಜಿ ಟಿವಿ ಕನ್ನಡದ ಕೊಡುಗೆ.